ಚಿಕ್ಕ ಪಾಪುಗೆ ಹುಷಾರಿಲ್ಲ ಅಂದರೆ ಮನೇಲಿರೋರ್ಗೆಲ್ಲರಿಗೂ ಟೆನ್ಷನ್ ಆಗುತ್ತೆ. ಅದರಲ್ಲೂ ಕೋಲ್ಡು, ಕೆಮ್ಮು, ಕಫ ಆದರೆ ಅಂತೂ ಇನ್ನೂ ಟೆನ್ಷನ್ ಆಗುತ್ತೆ. ಇದು ಒಂದು ಮಾತ್ರೆ ಮನೇಲಿದ್ದರೆ ಸಾಕು, ಮಗುಗೆ ಶೀತದಿಂದ ಆಗುವಂಥ ಎಲ್ಲ ಸಮಸ್ಯೆಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಆ ಮಾತ್ರೆ ಯಾವುದು, ಹೇಗೆ ಯೂಸ್ ಮಾಡಬೇಕು, ಯಾವ ಮಕ್ಕಳಿಗೆ ಹಾಕಬೇಕು ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಚಿಕ್ಕ ಬಟ್ಲು ತಗೊಂಡು 2 ಕರ್ಪೂರದ ಎಲೆ ಹಾಕ್ಕೊಳ್ಬೇಕು, 4 ತುಳಸಿ ಎಲೆ, ಹಾಗೆಯೇ ಒಂದು ಚಿಕ್ಕ ವಿಳೆದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಬೆಳೆದಿರೋದ್ರಿಂದ ಇಷ್ಟು ಚಿಕ್ಕದಾಗಿದೆ. ಇಷ್ಟು ಚಿಕ್ಕ ಎಲೆ ಸಿಕ್ಕಿಲ್ಲ ಅಂದರೆ ದೊಡ್ಡ ಎಲೆಲೆ 1/4 ಭಾಗದಷ್ಟು ಹಾಕ್ಕೊಳ್ಬೇಕು. ಪೂರ್ತಿ ಎಲ್ಲ ಹಾಕಬೇಡಿ, ಎಲೆ ತುಂಬ ಖಾರ ಇರುತ್ತೆ. ಈಗ ಎಲ್ಲವನ್ನು ಚೆನ್ನಾಗಿ ಒಂದು ಕಲ್ಲಿನ ಸಹಾಯದಿಂದ ಜಜ್ಕೊಳ್ಬೇಕು. ನೋಡಿ, ಈ ರೀತಿ ಜಜ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು 1 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಬಟ್ಲನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಅರ್ಧ ಗ್ಲಾಸ್ ನೀರೇನು ಹಾಕಿದ್ದೀರಾ ಅದು ಒಂದು 2 ಟೀ ಸ್ಪೂನ್ ಅಷ್ಟು ಆಗಬೇಕು. ಅಲ್ಲಿ ಗಂಟ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದು ಕುದೀತಾ ಇರೋ ಅಷ್ಟರಲ್ಲಿ ಮಾತ್ರೆ ಯಾವುದು ಅಂತ ತಿಳಿಸ್ಬಿಡ್ತೀನಿ. ನೋಡಿ, ಇದೇ ಆ ಮಾತ್ರೆ. ಇದರ ಹೆಸರು ಕಸ್ತೂರಿ ಮಾತ್ರೆ ಅಂತ. ಇದೆಲ್ಲಿ ಸಿಗತ್ತೆ ಅಂದರೆ ಈ ಕುಂಕುಮ ಎಲ್ಲ ತಗೊಳ್ತಿರಲ್ಲ ಆ ಅಂಗಡಿಗಳಲ್ಲಿ ಸಿಗತ್ತೆ. ಮಗುಗೆ ಹಾಕುವಂಥ ಕಸ್ತೂರಿ ಮಾತ್ರೆ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. 25 ರೂಪೀಸ್ ಇದು. ನೋಡಿ, ತುಂಬ ಪುಟ್ಟ ಪುಟ್ಟ ಮಾತ್ರೆ ಇದು. ಸಾಸಿವೆ ಕಾಳಿಗಿಂತ ಸ್ವಲ್ಪ ದಪ್ಪವಾಗಿರುತ್ತೆ ಅಷ್ಟೇ. ಇನ್ನು ಇದನ್ನು ಯಾವ ಸ್ಟೇಜ್ ಪಾಪುಗೆ ಕೊಡ್ಬೋದು ಅಂದರೆ 3 ತಿಂಗಳ ಮಗುವಿಂದ ಕೊಡ್ಬೋದು. 3 ತಿಂಗಳಿಂದ 6 ತಿಂಗಳ ಒಳಗಡೆ ಇರುವಂಥ ಪಾಪು ಆದರೆ ಈ ಮಾತ್ರೆಯಲ್ಲಿ ಅರ್ಧ ಮಾತ್ರ ಕೊಡಬೇಕು. ತಾಯಿ ಎದೆ ಹಾಲಲ್ಲಿ ಮಿಕ್ಸ್ ಮಾಡಿ ರಾತ್ರಿ ಮಗು ಮಲಗೋಕ್ಕೆ ಮುಂಚೆ ಕೊಡಬೇಕು. ಮಗುಗೆ ತುಂಬ ಕೋಲ್ಡ್ ಕಾಫ್ ಜಾಸ್ತಿ ಇತ್ತು ಅಂತ ಅನಿಸಿದ್ರೆ 3 ದಿವಸ ಕೊಡಬೇಕು. ದಿನದಲ್ಲಿ 1 ಸಲ, ಕಡಿಮೆ ಇದ್ದರೆ 1 ಟೈಮ್ ಕೊಟ್ರೇ ಸಾಕು. 6 ತಿಂಗಳ ಒಳಗಡೆ ಇರುವಂಥ ಪಾಪುಗಾದರೆ ಎಲೆ ಯಾವುದು ಬಳಸೋದು ಬೇಡ. ಈ ಮಾತ್ರೆಯಲ್ಲೇ ಅರ್ಧ ಮಾತ್ರೆನ 1 ಟೈಮ್ ಕೊಟ್ಟರೆ ಸಾಕು. ರಾತ್ರಿ ಮಲಗೋದಕ್ಕೆ ಮುಂಚೆ ಕೊಡಬೇಕು. ಇದು ಆಯುರ್ವೇದಿಕ್ ಮಾತ್ರೆ ಆಗಿರೋದ್ರಿಂದ ಪಾಪುಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇದರಿಂದ ಆಗೋದಿಲ್ಲ. ನೋಡಿ, ಈ ರೀತಿ ಒಂದು ಕಲ್ಲಿನ ಸಹಾಯದಿಂದ ಪೌಡರ್ ಮಾಡ್ಕೊಳ್ಬೇಕು. ಈಗ ಎಲೆ ಎಲ್ಲ ಹಾಕಿ ಆಗಲೇ ಕುದಿಯೋದಕ್ಕೆ ಇಟ್ಟಿದ್ದೀವಿ ಅಲ್ವಾ, ಅದೆಲ್ಲ ಚೆನ್ನಾಗಿ ಕುದ್ದು ನೋಡಿ 1 ರಿಂದ 2 ಟೀ ಸ್ಪೂನ್ ಅಷ್ಟು ಆಗಿದೆ. ಇಷ್ಟ ಆದರೆ ಸಾಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕಸ್ತೂರಿ ಮಾತ್ರೆನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ವಾ, ಅದಕ್ಕೇನೆ ಈ ರಸನ ಹಾಕ್ಕೊಳ್ಬೇಕು. ಫಿಲ್ಟರ್ ಮಾಡಿ ಹಾಕ್ಕೊಳ್ಳಿ. ನಾನು ನಿಮ್ಮ ಜೊತೆಲಿ ಶೇರ್ ಮಾಡುವಂಥ ಪ್ರತಿಯೊಂದು ವಿಡಿಯೋನು ನಮ್ಮ ಪಾಪುಗೆ ನಾನು ಏನು ತಿನ್ನಿಸ್ತಾ ಇದ್ದೆ, ಹಾಗೆಯೇ ಕೋಲ್ಡ್ ಆದಾಗ, ಜ್ವರ ಬಂದಾಗ ಏನೆಲ್ಲ ಮಾಡ್ತಿದ್ದೆ ಅದನ್ನೇ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ತಪ್ಪಾದ ಮಾಹಿತಿಗಳನ್ನು ನಾನಿಲ್ಲಿ ಕೊಡ್ತಾ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಜನ ಬ್ಯಾಡ್ ಕಾಮೆಂಟ್ಸ್ ಮಾಡೋರು ಇರ್ತಾರೆ, ಅಂಥವ್ರಿಗೋಸ್ಕರ ಹೇಳ್ತಿದ್ದೀನಿ. ಹಾಗೆ ಇನ್ನು ಕೆಲವರು ವಿಡಿಯೋನ ಪೂರ್ತಿಯಾಗಿ ನೋಡೋದೇ ಇಲ್ಲ, ಸ್ಕಿಪ್ ಮಾಡಿ ನೋಡ್ತೀರಾ, ಆಮೇಲೆ ಅದೇ ಕಾಮೆಂಟ್ಸ್ ಮಾಡಿ ಕೇಳ್ತೀರಾ. ನಾನು ಪ್ರತಿಯೊಂದು ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಸೊ ಅದಕ್ಕೆ ಹೇಳೋದು, ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡಿ. ಈಗ ಇದಕ್ಕೇನೆ ಒಂದು 2 ಡ್ರಾಪ್ ಅಷ್ಟು ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. 6 ತಿಂಗಳು ಒಳಗಡೆ ಇರುವಂಥ ಮಕ್ಕಳಾದರೆ ಜೇನುತುಪ್ಪನ ಹಾಕೋದು ಬೇಡ. ತಾಯಿಯ ಎದೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ತುಂಬ ಖಾರ ಇರುತ್ತೆ, ಸೊ ಅರ್ಧ ಮಾತ್ರೆ ಕೊಟ್ರೇ ಸಾಕು. ಹಾಗೆ ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇದರಿಂದ ಆಗೋದಿಲ್ಲ. ನಿಮ್ಮ ಮನೆಗಳಲ್ಲಿ ದೊಡ್ಡವರು, ವಯಸ್ಸಾದವರು ಇರ್ತಾರಲ್ವ, ಅವ್ರ ಹತ್ರ ಕೇಳಿ ಕಸ್ತೂರಿ ಮಾತ್ರೆ ಬಗ್ಗೆ ಖಂಡಿತವಾಗ್ಲೂ ಮಾಹಿತಿನ ತಿಳಿಸ್ಕೊಡ್ತಾರೆ. 1 ವರ್ಷ ಪಾಪುಗೆಲ್ಲ 1 ಮಾತ್ರೆ ಕೊಡಬೇಕಾಗತ್ತೆ. ಪಾಪುಗೆ ಊಟ ಎಲ್ಲ ತಿನ್ನಿಸಿ ಮಲಗೋ ಟೈಮಲ್ಲಿ ಇದನ್ನು ಕೊಡಬೇಕು. ಇದು ಕೊಟ್ಟ ಮೇಲೆ ಯಾವುದೇ ರೀತಿ ಆಹಾರನ ಕೊಡೋದು ಬೇಡ. ನಿಜವಾಗ್ಲೂ ಫ್ರೆಂಡ್ಸ್, ಪಾಪುಗೆ ಎಷ್ಟೇ ಕೆಮ್ಮಿರಲಿ, ಎದೆಯಲ್ಲಿ ಎಷ್ಟೇ ಕಫ ಕಟ್ಟಿರಲಿ, ಈ ಕಸ್ತೂರಿ ಮಾತ್ರೆನ ಕೊಡೋದ್ರಿಂದ ತುಂಬ ಬೇಗ ಕಫದಿಂದ ಪಾಪುಗೆ ಬಿಡುಗಡೆ ಸಿಗತ್ತೆ. ಹಾಗೆ ಈ ಎಲೆ ಯಾವುದು ಇಲ್ಲ, ಸಿಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಬರೀ ಕಸ್ತೂರಿ ಮಾತ್ರೆ ಇದ್ರೇನು ಸಾಕು. ಪೌಡರ್ ಮಾಡಿ 1 ಡ್ರಾಪ್ 2 ಡ್ರಾಪ್ ಹನಿ ಹಾಕಿಬಿಟ್ಟು ತಾಯಿ ಎದೆ ಹಾಲನ್ನು ಮಿಕ್ಸ್ ಮಾಡಿ ಪಾಪುಗೆ ಕುಡಿಸ್ಬೋದು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಥ್ಯಾಂಕ್ ಯು.